ಕೆಲವೊಬ್ರು ಅಂತ ಹೇಳ್ತಾರೆ, ಈಗ ಸ್ನೀಸ್ ಮಾಡಿದರೆ, ಕೆಮ್ಮು ಮಾಡಿದರೆ ಸೊಂಟದಲ್ಲಿ ನೋವು ಬರುತ್ತೆ, ಕಾಲು ಜೋಮ್ ಹಿಡಿಯುತ್ತೆ ಅಂತ. ಆ ಥರ ಆಗತ್ತಾ? ಹೌದು, ಆ ಥರ ಆಗೋ ಸಾಧ್ಯತೆಗಳು ಇದೆ. ಯಾಕೆ ಆಗುತ್ತೆ? ಸಡನ್ನಾಗಿ ಕೆಮ್ಮಿದರೆ ಅಥವಾ ಸಡನ್ನಾಗಿ ಸ್ನೀಸ್ ಮಾಡಿದರೆ ಹೊಟ್ಟೆಯಲ್ಲಿ ಪ್ರೆಷರ್ ಜಾಸ್ತಿ ಆಗುತ್ತೆ. ಹೊಟ್ಟೆಯಲ್ಲಿ ಪ್ರೆಷರ್ ಜಾಸ್ತಿ ಆದಾಗ ಏನಾಗುತ್ತೆ, ಸ್ಪೈನಲ್ ಕಾರ್ಡಲ್ಲಿ ಪ್ರೆಷರ್ ಜಾಸ್ತಿ ಬಿದ್ದು ಆ ನರ್ವ್ಸ್ ಮೇಲೆ ಪ್ರೆಷರ್ ಜಾಸ್ತಿ ಆಗಿ ಇರೋ ತೊಂದರೆ. ಈಗ ಕೆಲವರು ಸ್ಲಿಪ್ ಡಿಸ್ಕ್ ಇರುತ್ತೆ ಅಥವಾ ಬೇರೆ ಏನಾದರೂ ಸ್ಪೈನಲ್ ಕಾರ್ಡಲ್ಲಿ ಪ್ರಾಬ್ಲಮ್ ಇತ್ತು ಅಂತಂದರೆ ಯಾವ ನರ್ವ್ಸ್ ಮೇಲೆ ಪ್ರೆಷರ್ ಜಾಸ್ತಿ ಆಗಿದೆ ಆ ಏರಿಯಾಕ್ಕೆ ಕಾಲು ಜೋಮ್ ಹಿಡಿಯೋದಾಗಲಿ, ನೋವು ಬಂದಂಗಾಗಲಿ ಆ ಥರ ಆಗೋ ಸಾಧ್ಯತೆ ಇರುತ್ತೆ. ಆ ಥರ ಯಾರಿಗಾದರೂ ಆಗ್ತಾ ಇದೆ ಅಂತಂದರೆ ಸ್ಪೈನಲ್ ಕಾರ್ಡಲ್ಲಿ ಯೂಶಲಿ ಸ್ಲಿಪ್ ಡಿಸ್ಕ್ ಇದೆ ಅಥವಾ ಬೇರೆ ಏನಾದರೂ ತೊಂದರೆ ಇದೆ ಅಂತ ಅರ್ಥ. ಹೀಗಾಗಿ ಆ ಥರ ಸಮಸ್ಯೆ ಇದ್ದವರು ಒಂದ್ಸಲ ಡಾಕ್ಟರ್ ಹತ್ರ ತೋರಿಸಿ ಸ್ಕ್ಯಾನ್ ಮಾಡಿಸಿ ಅದಕ್ಕೇನಾದ್ರು ಅವಶ್ಯಕತೆ ಟ್ರೀಟ್ಮೆಂಟ್ ತಗೋಬೇಕಾ, ಏನು ಮಾಡಬೇಕು ಅನ್ನೋದು ತಿಳ್ಕೊಳ್ಳೋದು ಭಾಳ ಒಳ್ಳೆಯದು.